हाय फ्रेंड्स, वारद अंत प्रवास के ना अंबुली घाट के बंद सौंदर्यव नहीं सवी निम्स निम्ली रौंड हाकती नोड़ ಮಳೆ ಇದೆ, ಬಿಸಿಲಿದೆ, ಮುತ್ತಿಕ್ಕುವ ಮಂಜಿಗೂ ಕೊರತೆ ಇಲ್ಲ. ಆ ಸೌಂದರ್ಯ ಕಣ್ಮುಂದೆ ಬಂದ್ರೆ ಎಲ್ಲಿದ್ದೇವೆ ಅನ್ನೋದೇ ಒಂದು ಕ್ಷಣ ಮರ್ತು ಹೋಗ್ತೀವಿ. ನಾವು ಹೇಳ್ತಾ ಇರೋದು ಅಂಬೋಲಿ ಘಾಟ್ ವೈಭವದ ಬಗ್ಗೆ. ಅದು ಪ್ರವಾಸಿಗರಿಗೆ ಹೇಳಿ ಮಾಡಿಸಿದ ತಾಣ. ಬಂದವರು ಸೌಂದರ್ಯ ನೋಡಿ ಬೋಲ್ಡ್ ಆಗ್ಲೇಬೇಕು. ಇಷ್ಟೆಲ್ಲ ಹೇಳೋದಕ್ಕಿಂತ ಆ ಸೌಂದರ್ಯವನ್ನ ನೋಡ್ಕೊಂಡು ಬಂದ್ರೇನೆ ಚೆನ್ನಾಗಿರುತ್ತಲ್ವಾ? ಚುಮು ಚಳಿ, ಮುಂಜಾನೆಯ ಮಂಜು, ಮೈಮನ ಪುಳಕಿಸೋ ವಾತಾವರಣ, ಇದು ಪಶ್ಚಿಮ ಘಟ್ಟದ ಬನಸಿರಿ. ಕಣ್ಣಿಗೆ ಮುದ ನೀಡುವ ಇಬ್ಬನಿಯ ಸೊಗಸು, ಬಣ್ಣನೆಗೆ ನಿಲುಕದ ಪ್ರಕೃತಿಯ ಸೌಂದರ್ಯ. ನಾವೀಗ ಹೊರಟಿರೋದು ಮಹಾರಾಷ್ಟ್ರ, ಗೋವಾ ಹಾಗೂ ಕರ್ನಾಟಕ ಗಡಿ ಭಾಗದಲ್ಲಿ ಬರುವ ಅಂಬೋಲಿ ಘಾಟ್ನತ್ತ. ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮುಂಗಾರು ಚುರುಕಾಗಿರೋದ್ರಿಂದ
ಪ್ರಕೃತಿ ಸೌಂದರ್ಯ ಎಲ್ಲರನ್ನ ತನ್ನತ್ತ ಕೈಬೀಸಿ ಕರೆಯುತ್ತಿದೆ. ಕಣ್ಣು ಹಾಯಿಸಿದಷ್ಟು ಅಚ್ಚ ಹಸಿರಿನಿಂದ ಕಂಗೊಳಿಸುವ ಬನಸಿರಿ. ಇದರ ನಡುವೆ ತೇಲಿ ಹೋಗುತ್ತಿರುವ ಇಬ್ಬನಿಯ ಹನಿಗಳು ಎಲ್ಲೆಂದರಲ್ಲಿ ಜುಳುಚುಳು ಹರಿಯುವ ಜಲಪಾತಗಳು, ಇದೆಲ್ಲವನ್ನ ನೋಡಿದ್ರೆ ಮತ್ತೆ ಮತ್ತೆ ನೋಡ್ಬೇಕೆಂಬ ಆಸೆ. ಸ್ವರ್ಗವೇ ಭೂಮಿಗಿಳಿದಂತೆ ಭಾಸವಾಗುತ್ತೆ. ಬೆಳಗಾವಿಯಿಂದ 65 ಕಿಲೋಮೀಟರ್ ದೂರ ಕ್ರಮಿಸಿದ್ರೆ ಸಾಕು, ಗೋವಾ, ಮಹಾರಾಷ್ಟ್ರ ಹಾಗೂ ಕರ್ನಾಟಕ ಗಡಿಭಾಗದಲ್ಲಿ ಮಹಾರಾಷ್ಟ್ರ ರಾಜ್ಯಕ್ಕೆ ಸೇರಿರುವ ಅಂಬೋಲಿ ಘಾಟ್ ಸಿಗುತ್ತದೆ. ಘಾಟ್ನಲ್ಲಿ ಬನಸಿರಿಯ ಸೌಂದರ್ಯವನ್ನ ಅನುಭವಿಸುತ್ತಾ ಮುಂದೆ 5-6 ಕಿಲೋಮೀಟರ್ ಹೋದ್ರೆ ಸಾಕು, ದಾರಿಯುದ್ದಕ್ಕೂ ದೊಡ್ಡ ದೊಡ್ಡ ಬೆಟ್ಟಗಳಿಂದ ಹರಿದು ಬರುವ ಜಲಪಾತಗಳು, ಮೋಡ ಮುಸುಕಿದ ಮಂಜು, ಪ್ರತಿ ಕ್ಷಣಕ್ಕೊಮ್ಮೆ ಬಂದು ಹೋಗುವ ವರುಣ ಪ್ರತ್ಯಕ್ಷವಾಗ್ತಾನೆ. ಇಲ್ಲಿ ಬಂದ್ರೆ ಎಂಥವರು ಒಂದು ಕ್ಷಣ ಪ್ರಕೃತಿಯ ಸೌಂದರ್ಯದ ಸಿರಿಗೆ ಮಾರು ಹೋಗ್ತಾರೆ. ಜುಳು ಜುಳು ಹರಿಯುವ ಜಲಪಾತಗಳ ನಡುವೆಯೇ ಒಂದು ದೊಡ್ಡ ಫಾಲ್ಸ್ ನಮಗೆ ಪ್ರತ್ಯಕ್ಷವಾಗುತ್ತದೆ. ಇದಕ್ಕೆ ಅಂಬೋಲಿ ಫಾಲ್ಸ್ ಅಂತಲೇ ಕರೆಯುತ್ತಾರೆ. ಸುಮಾರು 100 ಅಡಿಗಳ ಎತ್ತರದ ಬೆಟ್ಟದಿಂದ ಬೀಳುವ ನೀರು ಎಲ್ಲರನ್ನ ಮೋಡಿ ಮಾಡುತ್ತದೆ. ಪ್ರಕೃತಿ ಸೌಂದರ್ಯ ನೋಡಲು ಬರುವ ಪ್ರವಾಸಿಗರು ಬೆಟ್ಟದ ಮೇಲಿನಿಂದ ಬೀಳುವ ನೀರಿನ ಕೆಳಗಡೆ ಕುಳಿತು ಸ್ನಾನ ಮಾಡ್ತಾರೆ. ಹಾಂ
ಹೆಣ್ಣು ಗಂಡು ಚಿಕ್ಕವರೆಂಬ ಭೇದ ಭಾವಗಳಿಲ್ಲ. ಎಲ್ಲರೂ ಸೇರಿ ನೀರಿನ ಕೆಳಗಡೆ ಕುಳಿತು ಸಖತ್ ಎಂಜಾಯ್ ಮಾಡ್ತಾರೆ. ಇನ್ನು ಇಲ್ಲಿನ ಬೀದಿ ಬದಿಯ ಚಹಾ ಅಂಗಡಿಯಲ್ಲಿನ ಬಜಿ ಚೋಡಾ ಹಾಗೂ ಮೆಕ್ಕೆತೆನೆಗೆ ಪ್ರವಾಸಿಗರೆಲ್ಲ ಮರಳಾಗ್ತಾರೆ. ಚುಮು ಚುಮು ಚಳಿಯಲ್ಲಿ ಬಿಸಿ ಬಿಸಿ ಮೆಕ್ಕೆತೆನೆ ತಿನ್ನುವುದೇ ಒಂದು ರೀತಿಯ ಸಂತೋಷ. ನಿಸರ್ಗದ ರಮಣೀಯ ತಾಣ ಅಂದ್ರೆ ಅದು ಅಂಬೋಲಿ ಘಾಟ್. ಕಣ್ಣುಗಳಿಗೆ ಇಲ್ಲಿ ಹಬ್ಬ. ಅಂಬೋಲಿ ಘಾಟ್ ಗಮ್ಮತ್ತು ಹೇಗಿತ್ತು ಅಂತ ನಿಮಗೂ ಗೊತ್ತಾಗಿರ್ಬೇಕಲ್ವಾ? ಇಂಥ ತಾಣಕ್ಕೆ ಹೋದ್ರೆ ಜಬರ್ದಸ್ತಾಗಿ ಎಂಜಾಯ್ ಮಾಡಬಹುದು. ನೋಡಿ, ವಿಚಾರ ಮಾಡಿ, ಟ್ರಿಪ್ ಏನಾದ್ರೂ ಹಾಕೊಂಡ್ರೆ ಈ ಕಡೆಗೂ ಒಂದ್ಸಲ ಹೋಗಿ ಬನ್ನಿ.